ಇದ್ರಿ ದೇಶದ ಹೆಸರಿನಲ್ಲಿ ರೈತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರ್ತೀರಿ ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದ ಕಾರ್ಪೊರೇಟ್ ಬಂಡವಾಳಗಾರರ ಟಾಟಾ ಬಿರ್ಲಾ ಗೋಯಂಕ ಅಂಬಾನಿ ಅದಾನಿಗಳ ಶಕ್ತಿಯನ್ನ ಕಾಪಾಡ್ತೀರಿ ಇದು ಈ ವರ್ಷ ನಮ್ಮ ದೇಶಕ್ಕೆ ನೀವು ಮಾಡ್ತಿರೋ ದೊಡ್ಡ ಘೋರ ಅನ್ಯಾಯ ಮಾತ್ರ ಅಲ್ಲ ಇದು ಅಪರಾಧ ಅಷ್ಟೇ ಅಲ್ಲದ ಜನದ್ರೋಹಿ ನೀತಿಗಳು ಅದಕ್ಕೆ ಇವತ್ತು ದೆಹಲಿಯಲ್ಲಿ ಸುಮಾರು 500 ರೈತ ಸಂಘಟನೆಗಳು ಒಂದಾಗಿ ಇವತ್ತು ಹೋರಾಟ ನಡೆಸ್ತಾ ಇದೆ ಇವತ್ತು ರೈತರು ಹೇಳ್ತಾ ಇದ್ದಾರೆ ನಾವು ರಸ್ತೆಯಲ್ಲಿ ಇದೇ ರೀತಿ ಹೋರಾಟ ಮಾಡಿ ಸಾಯ್ತೀವಿ ಈ ಕಾಯ್ದೆಗಳನ್ನು ಜಾರಿ ಮಾಡಲಿಕ್ಕೆ ಬಿಡೋದಿಲ್ಲ ಒಂದು ವೇಳೆ ಈ ಕಾಯ್ದೆಗಳಲ್ಲಿ ಏನಾದರೂ ಜಾರಿಗೊಳಿಸಿದ್ರೆ ಮನೆಯಲ್ಲಿರುವ ರೈತರು ಕೂಡ ನಾವಿವತ್ತು ಸಾಯ್ತೀವಿ ಕಾಯ್ದೆಗಳಿಂದ ಒಳಗಾಗಿ ಸಾಯಲು ಬೇಡ ಕಾಯ್ದೆಯನ್ನು ವಿರೋಧಿಸಿ ರಸ್ತೆಯಲ್ಲಿ ವೀರರಾಗಿ ನಾವು ಸಾಯ್ತೀವಿ ಅಂತ ರೈತರು ಇವತ್ತು ಕಳೆದ 11 ತಿಂಗಳಿಂದ ರಸ್ತೆ ಮೇಲೆ ಅವರು ಇವತ್ತು ಉಳಿದಿದ್ದಾರೆ ಈ ಜೀಪ್ ಜಾಥಾದಲ್ಲಿ ಸುಮಾರು ಹಳ್ಳಿಗಳನ್ನ ಇವತ್ತು ಪ್ರಚಾರ ಮಾಡ್ತಾ ಇದ್ವಿ ನಾಗರಿಕರೇ ಪಂಪಗಳ ಬದುಕಿನ ನಡುವೆ ಸಾವಿನ ನಡುವೆ ನಾವಿವತ್ತು ಹೋರಾಟ ನಡೆಸ್ತಾ ಇದ್ವಿ ಲಕ್ಷ ಲಕ್ಷ ರೈತರು ಇವತ್ತು ಪ್ರಾಣವನ್ನ ಪಣಕ್ಕಿಟ್ಟಿದ್ದಾರೆ ಇದನ್ನು ನಾವು ಲೆಕ್ಕಿಸಬೇಕಾಗಿದೆ ಇಡೀ ದೇಶ ಇವತ್ತು ಹೋರಾಟಕ್ಕೆ ಸಜ್ಜಾಗ್ತಾ ಇದೆ ಇದನ್ನ ಗಮನಿಸಿ ಕೊರೋನಾದ ಹೆಸರಿನಲ್ಲಿ ಹಲವಾರು ಕಾಯ್ದೆಗಳನ್ನು ಇವತ್ತು ಜಾರಿಗೊಳಿಸ್ತಾ ಇದ್ದಾರೆ ಇವತ್ತು ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ ಇಡೀ ದೇಶನ ದರೋಡೆ ಕೋರ ಕೈ ಕೊಡ್ತಾ ಇದ್ದಾರೆ ಇದು ನಮ್ಮ ದೇಶದ ದುರಂತ ಇದು ನಮ್ಮ ದೇಶದ ದುರಂತದ ಪರಿಸ್ಥಿತಿ ಇದನ್ನು ನಾವು ಒಪ್ಪೋದಿಲ್ಲ ಇದನ್ನು ನಾವು ಬಿಡೋದಿಲ್ಲ ನಮ್ಮ ಜೀವ ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿ ಇವತ್ತು ದೆಹಲಿಯಲ್ಲಿ ರೈತರು ಹೋರಾಟ ನಡೆಸ್ತಾ ಇದ್ದಾರೆ ಈ ಹೋರಾಟಕ್ಕೆ ನಾವಿವತ್ತು ಪ್ರಚಾರ ಆಂದೋಲನದ ಪ್ರಯುಕ್ತವಾಗಿ ಇವತ್ತು ಜೀಪ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ತಾವುಗಳು ಕೂಡ ಸ್ವಯಂ ಪ್ರೇರಿತವಾಗಿ ಸರ್ಕಾರಕ್ಕೆ ಎಚ್ಚರಿಸಬೇಕಾಗಿದೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕಾಗಿದೆ ಅದಕ್ಕೆ ತಾವೆಲ್ಲರೂ ಈ ಸಂದರ್ಭದಲ್ಲಿ ಬೆಂಬಲಿಸಬೇಕು ಈ ರೈತ ಹೋರಾಟಕ್ಕೆ ತಾವು ಕೂಡ ಸಹಕಾರ ನೀಡಬೇಕು ಅಂತೇಳಿ ನಾವಿವತ್ತು ಈ ಹೋರಾಟದ ಪರವಾಗಿ ತಮ್ಮೆಲ್ಲರಿಗೆ ಮನವಿ ಮಾಡಿಕೊಳ್ತಾ ಈ ಒಂದು ಹೋರಾಟ ಮುಂದುವರಿತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ಎಲ್ಲರಿಗೆ ಕರೆ ಕೊಡ್ತೇನೆ ಎರಡು ಮಾತುಗಳನ್ನು ಕೊಡಿಸ್ತಾ ಇದ್ದೀನಿ ಇದು ಗೌರ್ಮೆಂಟ್ ತನಕ ಉಸ್ನೆ ಒಂದು ಚೋರ್ಯ ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ